Good morning, dear students. In the last period, we have studied the types of relations: empty relation, universal relation. Then we studied equivalence relation. A relation is said to be equivalence relation if it is reflexive, symmetric, and transitive. Today we are going to study the solutions of some problems based on relations. Before going to solve the problems, let me give another example for the equivalence classes. Yesterday we defined the equivalence classes. Given an equivalence relation R, define the set X divides the given set into mutually disjoint subsets AI called partitions or subdivisions of X, satisfying three conditions. One is all the elements of AI are related to each other. Second condition, no two elements of AI and AJ are related to each other. And third one, union of AI will be equal to X and AI intersection AI will be a null set. Let me give another example for that equivalence class. Okay. Let A equals 1, 2, 3, 4, 5, 6, 7. Let be a given set. R equals 1, set of A comma B such that both A and B are even or odd. Be a relation defined in the set A. This is an equivalence relation because it is reflexive, symmetric, and transitive. Let me explain how it is reflexive, symmetric, and transitive. Consider an element of this set, say 1. 1 is related to 1. 1 is related to 1 because both 1, 1 is odd. Or if you consider an even number 4, 4 is related to 4. Both 4 are even number. That means both A and B are even or odd. Therefore, if any element in the set A is related to itself, therefore this relation is reflexive. Then we consider the symmetric. Consider an ordered pair, say 1 comma 3 belongs to the relation because both are odd. 1 and 3 are odd. Now 3 is related to 1 because 3 and 1 is also odd. 1 and 3 are odd means it implies 3 and 1 are also odd. Therefore, this is a symmetric relation. Then we consider 3 elements, say 1, 3, 5. It belongs to set A. Now 1 is related to 3. 3 is related to 5 means both 1 and 3 are odd, both 3 and 5 are odd. It implies both 1 and 5 are odd. It implies 1 is related to 5. 1 is
related to phi. Therefore, the relation is transitive. ಇಲ್ಲಿ ನಾವು ಒಂದು ಏನಂತ ಒಂದು ಸೆಟ್ ಅನ್ನು ತಗೊಂಡಿದ್ದೀವಿ. ಈ ಸೆಟ್ನಲ್ಲಿ ಒಂದು ರಿಲೇಷನ್ ಡಿಫೈನ್ ಮಾಡಿದ್ದೀವಿ. ಆ ರಿಲೇಷನ್ ಏನು ಹೇಳುತ್ತಪ್ಪ ಅಂದರೆ, ಈ ಎರಡೂ ಎಲಿಮೆಂಟ್ಸು ಇಲ್ಲ ಈವನ್ನು ಇಲ್ಲ ಆಡ್ ಅಂತೇಳಿ, ಈ ರಿಲೇಷನ್ನು ಒಂದು ಇಕ್ವಿಲೆನ್ಸ್ ರಿಲೇಷನ್ ಆಗಿದೆ. ಯಾಕಂತಂದರೆ ಈ ರಿಲೇಷನ್ನು ರಿಫ್ಲೆಕ್ಸಿವ್ ಆಗಿದೆ, ಸಿಮೆಟ್ರಿಕ್ ಆಗಿದೆ, ಟ್ರಾನ್ಸಿಟಿವ್ ಆಗಿದೆ. ಹಾಗಾದರೆ ಇದು ಹೇಗೆ ಇದು ರಿಫ್ಲೆಕ್ಸಿವ್ ಆಗುತ್ತೆ ಅನ್ನೋದನ್ನು ಪರೀಕ್ಷಿಸೋಣ. ಇದರಲ್ಲಿ ಒಂದು ಎಲಿಮೆಂಟ್ ತಗೊಳ್ಳಿ, ಯಾವ್ದಾದ್ರು ಒಂದು ಎಲಿಮೆಂಟ್ನ, ಈಗ ಒಂದು ಒಂದು ತಗೊಂಡ್ರೆ ಒಂದು ಒಂದಕ್ಕೆ ರಿಲೇಟ್ ಆಗಿದೆ, ಯಾಕಂದರೆ ಒಂದು ಒಂದು ಆಡ್ ಆಯಿತು. ಅಥವಾ ನೀವು ನಾಲ್ಕು ತಗೊಳ್ಳಿ, ನಾಲ್ಕು ನಾಲ್ಕಕ್ಕೆ ರಿಲೇಟ್ ಆಗಿದೆ, ನಾಲ್ಕು ನಾಲ್ಕು ಈವನ್ ಆಗಿರುತ್ತೆ, ಆದ್ದರಿಂದ ಇದು ರಿಫ್ಲೆಕ್ಸಿವ್. ಇನ್ನು ಸಿಮೆಟ್ರಿಕ್ ಬರೋಣ. ಈಗ ಒಂದು ಮತ್ತು ಮೂರು ತಗೊಳ್ಳೋಣ. ಈಗ ಒಂದು ಮತ್ತು ಮೂರು ಈ ರಿಲೇಷನ್ಗೆ ಸೇರುತ್ತೆ, ಅಂದರೆ ಒಂದು ಒಂದು ಮೂರಕ್ಕೆ ರಿಲೇಟ್ ಆಗಿದೆ. ಒಂದು ಮತ್ತು ಮೂರು ಎರಡು ಏನಾಗಿದೆ, ಆಡ್. ಹಾಗಾದರೆ ಮೂರು ಮತ್ತು ಒಂದು ಏನಾಗತ್ತೆ, ಅದು ಕೂಡ ರಿಲೇಷನ್ಗೆ ಸೇರುತ್ತೆ. ಯಾಕಪ್ಪ ಅಂತಂದರೆ ಮೂರು ಒಂದಕ್ಕೆ ರಿಲೇಟ್ ಆಗಿದೆ, ಅಂದರೆ ಮೂರು ಒಂದು ಕೂಡ ಆಡ್. ಒಂದು ಮೂರು ಆಡ್ ಅಂದರೆ ಮೂರು ಒಂದು ಕೂಡ ಆಡಾಗೆ ಆಗ್ತದೆ, ಆದ್ದರಿಂದ ಇದು ಸಿಮೆಟ್ರಿಕ್ ಆಯಿತು. ಇನ್ನು ಟ್ರಾನ್ಸಿಟಿವ್ ಬಂದರೆ, ಒಂದು ಮೂರು ಆಡ್ ಆಗಿದೆ, ಬಿಲಾಂಗ್ಸ್ ಟು ಆರ್. ಮೂರು ಮತ್ತು ಐದು ಇವೆರಡು ಆಡ್ ಆಗಿದೆ, ಬಿಲಾಂಗ್ಸ್ ಟು ಆರ್. ಹಾಗಾದರೆ ಒಂದು ಮತ್ತು ಐದೇನಾಗ್ತದೆ, ಇದು ಕೂಡ ಆಡ್ ಆಗತ್ತೆ, ಬಿಲಾಂಗ್ಸ್ ಟು ಆರ್. ಆದ್ದರಿಂದ ಏನಾಯಿತು, ಟ್ರಾನ್ಸಿಟಿವ್ ಆಯಿತು. ಅಲ್ಲಿಗೆ ಈ ರಿಲೇಷನ್ ಏನಾಗಿದೆ, ಇಕ್ವಿಲೆನ್ಸ್ ರಿಲೇಷನ್ ಆಗಿದೆ. ಹಾಗಾದರೆ ನಾನು ಇವಾಗ ಇಕ್ವಿಲೆನ್ಸ್ ಕ್ಲಾಸ್ ಅಂದರೆ ಏನು ಈ ಎಕ್ಸಾಂಪಲ್ ಮೂಲಕ ಮತ್ತೊಂದು ಸರಿ ಎಕ್ಸ್ಪ್ಲೇನ್ ಮಾಡ್ತೇನೆ. ನೌ ದಿಸ್ ರಿಲೇಷನ್ ಡಿವೈಡ್ಸ್ ದಿಸ್ ಸೆಟ್ ಇನ್ ಟು ಡಿಸ್ಜಾಯಿಂಟ್ ಸಬ್ಸೆಟ್ಸ್ ಸ್ಯಾಟಿಸ್ಫೈಂಗ್ ತ್ರೀ ಕಂಡೀಷನ್ಸ್. ಐ ವಿಲ್ ಕನ್ಸಿಡರ್ ಎಲಿಮೆಂಟ್ ಒನ್. ನೌ ವಿಚ್ ಆರ್ ದಿ ಎಲಿಮೆಂಟ್ಸ್ ರಿಲೇಟೆಡ್ ಟು ಒನ್ ಸ್ಯಾಟಿಸ್ಫೈಯಿಂಗ್ ದಿಸ್ ಕಂಡೀಷನ್, ಲೆಟ್ ಅಸ್ ಸಿ. ಈಗ ಒಂದು ಅನ್ನೋಂಥ ಒಂದು ಎಲಿಮೆಂಟ್ನ ತಗೊಳ್ತೀನಿ, ಒಂದು ಅನ್ನೋದು ಆಡ್ ನಂಬರ್ ಆಗಿದೆ. ಹಾಗಾದರೆ ಈ ಸೆಟ್ನಲ್ಲಿ ಯಾವ್ಯಾವ ಎಲಿಮೆಂಟ್ಸು ಇದಕ್ಕೆ ರಿಲೇಟ್ ಆಗ್ತದೆ, ಇದನ್ನು ಸ್ಯಾಟಿಸ್ಫೈ ಮಾಡುವಂಥ ರೀತಿಯಲ್ಲಿ ಯಾವುದೇ ರಿಲೇಟ್ ಆಗುತ್ತೆ ಅನ್ನೋದನ್ನು ಪಟ್ಟಿ ಮಾಡೋಣ, ಲಿಸ್ಟ್ ಮಾಡೋಣ. ಹಂಗಾರೆ ಯಾವುದಾಗ್ಬೋದು, ಸೊ ಮೊದಲು ಒಂದಾಗತ್ತೆ, ಯಾಕೆ ಒಂದು ಒಂದು ಆಡ್ ಆಯಿತು. ಅದು ಬಿಟ್ಟರೆ ನೆಕ್ಸ್ಟ್ ಯಾವುದಾಗತ್ತೆ, ಮೂರು, ಒಂದು ಮತ್ತು ಮೂರು ಆಡ್ ಆಗ್ತದೆ. ಅದು ಬಿಟ್ಟರೆ ನೆಕ್ಸ್ಟು ಫೈವ್, ಒಂದು ಮತ್ತು ಫೈವ್ ಆಡ್ ಆಗ್ತದೆ. ಅದು ಬಿಟ್ಟರೆ ನೆಕ್ಸ್ಟು ಸೆವೆನ್. ಅದೇ ಥರ ನೀವು ಮೂರು ತಗೊಳ್ಳಿ, ಮೂರು ತಗೊಂಡ್ರು ಕೂಡ ಮೊದಲು ಮೂರು ಆಗತ್ತೆ ರಿಲೇಟ್ ಆಗ್ತದೆ, ಆಮೇಲೆ ಒಂದು ಆಗ್ತದೆ, ಫೈವ್ ಐದು ಆಗ್ತದೆ, ಏಳು ಆಗ್ತದೆ. ಅದೇ ಥರ ನೀವು ಫೈವ್ ತಗೊಳ್ಳಿ, ಮತ್ತಿದೆ ಎಲಿಮೆಂಟ್ಸ್ ಬರುತ್ತೆ. ಅದೇ ಥರ ಸೆವೆನ್ ತಗೊಳ್ಳಿ, ಮತ್ತಿದೆ ಎಲಿಮೆಂಟ್ಸ್ ಬರುತ್ತೆ. ದಟ್ ಮೀನ್ಸ್ ರಿಲೇಟೆಡ್ ಟು ಒನ್ ದೀಸ್ ಆರ್ ದಿ ಎಲಿಮೆಂಟ್ಸ್ ವಿ ಆರ್ ಹ್ಯಾವಿಂಗ್ ದಿಸ್ ಸೆಟ್ ಸಬ್ಸೆಟ್ ಆಫ್ ದಿಸ್ ಎ. ದಿಸ್ ಈಸ್ ಎನ್ ಇಕ್ವಿಲೆನ್ಸ್ ಕ್ಲಾಸ್ ಕಂಟೈನಿಂಗ್ ಒನ್. ದಿಸ್ ಈಸ್ ಇಕ್ವಿಲೆನ್ಸ್ ಕ್ಲಾಸ್ ಕಂಟೈನಿಂಗ್ ಒನ್. ನೌ ವಿಲ್ ಕನ್ಸಿಡರ್ ದಿ ಈವನ್ ನಂಬರ್ಸ್. ಸಪೋಸ್ ಐ ವಿಲ್ ಕನ್ಸಿಡರ್ ಓ ಟು, ಲೆಟ್ ಮೀ ಕಾಲ್ ದಿಸ್ ಆಸ್ ಎ ಒನ್. ನೌ ಟು ರಿಲೇಟೆಡ್ ಟು ಟು ವಿಚ್ ಆರ್ ದಿ ಎಲಿಮೆಂಟ್ಸ್ ವಿ ಆರ್ ಹ್ಯಾವಿಂಗ್ ಇನ್ ದಿ ಸೆಟ್ ಎ. ಟೂ ಇದ್ರೆ ಈವನ್ ನಂಬರೇ ತಗೋಬೇಕು ನಾವು ಇವಾಗ. ಹಾಗಾದರೆ ಮೊದಲು ಟೂ ತಗೊಳ್ಳೋಣ. ಸೊ ಟೂ ಈಸ್ ರಿಲೇಟೆಡ್ ಟು ಟೂ, ದೆನ್ ಐ ಹ್ಯಾವ್ ಟು ಕನ್ಸಿಡರ್ ಫೋರ್. ಟೂ ಈಸ್ ರಿಲೇಟೆಡ್ ಟು ಫೋರ್, ದೆನ್ ಐ ಹ್ಯಾವ್ ಟು ಕನ್ಸಿಡರ್ ಸಿಕ್ಸ್. ಟೂ ಈಸ್ ರಿಲೇಟೆಡ್ ಟು ಸಿಕ್ಸ್, ದಟ್ಸ್ ಆಲ್. ದಟ್ ಮೀನ್ಸ್ ದಿಸ್ ಸೆಟ್ ದಿಸ್ ಸಬ್ಸೆಟ್ ಆಫ್ ಎ ಈಸ್ ಎನ್ ಇಕ್ವಲೆನ್ಸ್ ಕ್ಲಾಸ್ ಕಂಟೈನಿಂಗ್ ಟೂ. ಐ ಲೆಟ್ ಮೀ ಕಾಲ್ ದಿಸ್ ಆಸ್ ಎ ಟು. ನೌ ದೀಸ್ ಟೂ ಸಬ್ಸೆಟ್ಸ್ ಆರ್ ಇಕ್ವಲೆನ್ಸ್ ಕ್ಲಾಸಸ್ ಆಫ್ ದಿಸ್ ರಿಲೇಷನ್ ಆರ್. ದಿಸ್ ರಿಲೇಷನ್ ಆರ್ ಡಿವೈಡ್ಸ್ ಎ ಇನ್ ಟು ಟೂ ಇಕ್ವಲೆನ್ಸ್ ಕ್ಲಾಸಸ್ ಎ ಒನ್ ಅಂಡ್ ಎ ಟು, ಸ್ಯಾಟಿಸ್ಫೈಯಿಂಗ್ ತ್ರೀ ಕಂಡೀಷನ್ಸ್. ವಾಟ್ ಇಸ್ ದ ಫಸ್ಟ್ ಕಂಡೀಷನ್? ದ ಎಲಿಮೆಂಟ್ಸ್ ಆಫ್ ಎ ಒನ್ ಆರ್ ರಿಲೇಟೆಡ್ ಟು ಈಚ್ ಅದರ್, ಅಂದರೆ ಎಲಿಮೆಂಟ್ಸ್ ಎ ಒನ್ನ ಎಲಿಮೆಂಟ್ಸು ಪರಸ್ಪರ ರಿಲೇಟ್ ಆಗಿರ್ತವೆ. ಹೇಗೆ? ಇದರಲ್ಲಿ ಯಾವುದೇ ಎರಡು ಎಲಿಮೆಂಟ್ ತಗೊಳ್ಳಿ, ಅದು ಆಡ್ ನಂಬರ್ಸ್ ಆಗಿರ್ತವೆ. ಒನ್ ತ್ರೀ ತಗೊಂಡ್ರೆ ಆಡ್, ಒನ್ ಫೈವ್ ಆಡ್, ತ್ರೀ ಸೆವೆನ್ ಆಡ್, ಓನ್ಲಿ ಆಡ್, ನಾಟ್ ಈವನ್. ಸಿಮಿಲರ್ಲಿ
the elements of the equivalence class A2 are related to each other. Adhe tara A2 na elements kuda paraspara relate agirtave. If you consider any two elements of this set, they will be even. 2, 4, even, both are even. 2, 6, both are even, and so on. Now, second condition. No two elements of A1 and A2 are related to each other. ಈ ಎರಡೂ ಈಕ್ವಲೆನ್ಸ್ ಕ್ಲಾಸ್ನ ಒಂದೊಂದು ಎಲಿಮೆಂಟು ರಿಲೇಟ್ ಆಗಲ್ಲ. ಏಕೆ? ನೀವು ಒಂದು ತೊಗೊಂಡ್ರೆ ಆಡ್ ಆಗುತ್ತೆ, ಟೂ ತೊಗೊಂಡ್ರೆ ಈವನ್ ಆಗುತ್ತೆ, ಫೈವ್ ತೊಗೊಂಡ್ರೆ ಆಡ್ ಆಗುತ್ತೆ, ಫೋರ್ ತೊಗೊಂಡ್ರೆ ಈವನ್ ಆಗುತ್ತೆ. ಒಂದು ಈವನ್ ಆಗುತ್ತೆ, ಇನ್ನೊಂದು ಆಡ್ ಆಗುತ್ತೆ. ಆದ್ದರಿಂದ ಇದು ಈ ಒಂದು ರಿಲೇಷನ್ನ ಸ್ಯಾಟಿಸ್ಫೈ ಮಾಡಲ್ಲ. ಅದಕ್ಕೋಸ್ಕರ ಇದು A1 ಮತ್ತು A2ನ ಎರಡು ಎಲಿಮೆಂಟ್ಸು ರಿಲೇಟ್ ಆಗಲ್ಲ ಅಂತ ಎರಡನೇ ಕಂಡೀಷನ್ ಆಗುತ್ತೆ. ಇನ್ನು ಮೂರನೇದು, ಥರ್ಡ್ ಕಂಡೀಷನ್. ದ ಥರ್ಡ್ ಕಂಡೀಷನ್ ಈಸ್ A1 ಯೂನಿಯನ್ A2 ವಿಲ್ ಬಿ ಈಕ್ವಲ್ ಟು A. And A1 intersection A2 will be equal to a null set. That means they are disjoint. Intersection is a null set. And union will be equivalent to A. Therefore, these two are called as partitions of the set A or subdivisions of the set A. These two will be called as equivalence classes. This is the concept of equivalence class. Let me solve some problems based on relations now. Okay. Determine whether the relation following relation is reflexive symmetric and transitive. Relation R in the set A equals 1, 2, 3, up to 14, defined as R equals x comma y such that (3x − y) is equal to 0. Now we have to determine whether the following relation is reflexive, symmetric and transitive. They have given the relation R in the set A 1, 2, 3, up to 14 defined as R equals x comma y such that 3x − y is equal to 0. Before going to check it, we have to write the relation by Rostrum method. Now 3x − y is equal to 0, they have given. I can write this as y is equal to 3x. This relation is subset of A cross A. That means this x belongs to A, y also belongs to A. This xy belongs to the same set. That means we have to consider two elements from the same set only, for x also, y also. Let me put first x is equal to 1 here. I will put x is equal to 1. What is the value of y then? 3 into 1, 3. When x is equal to 1,
When x is equal to 1, the value of y is 3. Therefore, the ordered pair is 1 comma 3. ನೀವು x ಗೆ 1 ಕೊಡಬೇಕು. 1 ಕೊಟ್ಟಾಗ ಏನಾಗ್ತದೆ? 3 ಅಂದ್ರೆ 3, ಅಲ್ಲಿಗೆ y ಬೆಲೆ ಏನಾಗುತ್ತೆ? 3 ಆಗುತ್ತೆ. ಅದಕ್ಕೆ ಮೊದಲನೇ ಆರ್ಡರ್ಡ್ ಪೇರ್ ಏನಾಗುತ್ತೆ ಇಲ್ಲಿ? 1 3 ಆಗುತ್ತೆ. ಸಿಮಿಲರ್ಲಿ ವಿ ಹ್ಯಾವ್ ಟು ಪುಟ್ x ಇಸ್ ಈಕ್ವಲ್ ಟು 2. ವಿ ಹ್ಯಾವ್ ಟು ಪುಟ್ x ಇಸ್ ಈಕ್ವಲ್ ಟು 2. Then what we are getting? 6. When I put x is equal to 2, I am getting 6. Similarly, when I put x is equal to 3, I am getting 9. When I put x is equal to 3, I am getting 9. Similarly, when I put x is equal to 4, when I put x is equal to 4, I am getting 3 4s are 12. When I put x is equal to 5, I am getting 15. But 15 does not belongs to A. Therefore, I am not considering this value. Illi x ge naavu ಒಂದೊಂದೇ ವ್ಯಾಲ್ಯೂಸ್ ಕೊಡ್ತಾ ಹೋಗಬೇಕು. ಎಕ್ಸಿಗೆ 1 ಕೊಟ್ವಿ, 3 ಬಂತು, 1,3. ಎಕ್ಸಿಗೆ 2 ಕೊಟ್ವಿ, 3 to the 6, ಅಲ್ಲಿಗೆ 6 ಬಂತು, 2,6. ಎಕ್ಸಿಗೆ ನಾವು 3 ಕೊಟ್ವಿ, 3 to the 9, 3,9. ಮತ್ತು ಎಕ್ಸಿಗೆ 4 ಕೊಟ್ಟರೆ 3 4s are 12 ಬಂತು. ಎಕ್ಸಿಗೆ 5 ಕೊಟ್ಟಾಗ 3 5s are 15 ಬಂತು. ಈ 15 ಈ ಎ ಸೆಟ್ನಲ್ಲಿ ಇಲ್ಲ, ಅದಕ್ಕೋಸ್ಕರ ಇದನ್ನು ನಾವು ಬಿಟ್ಬಿಡ್ತೀವಿ. ಆದ್ದರಿಂದ ಈ 4 ಆರ್ಡರ್ಡ್ ಪೇರ್ಸೇ ನಮ್ಮ ಈ ರಿಲೇಷನಲ್ಲಿ ಇರೋದು. ಸೊ ದಿಸ್ ಈಸ್ ದ ರಿಲೇಷನ್ ರಿಟರ್ನ್ ಬೈ ರೋಸ್ಟರ್ ಮೆಥಡ್. ದಿಸ್ ಇಸ್ ದ ಫಸ್ಟ್ ಸ್ಟೆಪ್. ನೌ ವಿ ಹ್ಯಾವ್ ಟು ಚೆಕ್ ವೆದರ್ ದಿಸ್ ಈಸ್ ರಿಫ್ಲೆಕ್ಸಿವ್ ಸಿಮೆಟ್ರಿಕ್ ಟ್ರಾನ್ಸಿಟಿವ್. ಇಟ್ ಇಸ್ ವೆರಿ ಈಸಿ ಟು ಚೆಕ್ ವೆದರ್ ಇಟ್ ಈಸ್ ರಿಫ್ಲೆಕ್ಸಿವ್. ಐ ಟೋಲ್ಡ್ ಯು ರಿಫ್ಲೆಕ್ಸಿವ್ ರಿಲೇಷನ್ ಈಸ್ ಎ ರಿಲೇಷನ್ ಇನ್ ವಿಚ್ ಫಾರ್ ಆಲ್ ಎಲಿಮೆಂಟ್ ಎ, A should be related to A itself. That means A comma A belongs to the relation. A means any element of this set. Say 1. Does 1 comma 1 belongs to this relation? No. That is enough. Even one element is not there, it is not related, then it is not reflexive. We can write that also. Therefore, this is not reflexive. 1,1 and also 2,2, 14,14 does not belongs to the relation. 1,1 doublets, there are no doublets at all. Listen, suppose we are having 2,2 up to 14,14, then also it is not reflexive. For every element we should have the doublets. Andre ee pratiyondu element na doublets irlebeku reflexive aglikke. 1 to 14 ಪ್ರತಿ ಎಲಿಮೆಂಟ್ನ ಡಬ್ಲೆಟ್ಸ್ ರಿಲೇಷನ್ಸ್ ಅಲ್ಲಿ ಇದ್ರೆ ಮಾತ್ರ ಅದು ರಿಫ್ಲೆಕ್ಸಿವ್ ಆಗುತ್ತೆ, ಇಲ್ಲಾಂದ್ರೆ ರಿಫ್ಲೆಕ್ಸಿವ್ ಆಗೋದಿಲ್ಲ. ಆದ್ರಿಂದ ಇದು ರಿಫ್ಲೆಕ್ಸಿವ್ ಅಲ್ಲ. ಒಂದು ಇಲ್ಲ ಅದರಲ್ಲಿ, ಆದರೂ ಎಲ್ಲವನ್ನು ಬರೆದಿದ್ದೀನಿ ನನಗೆ. ಒಂದು ಇಲ್ಲ ಅದರಲ್ಲಿ, ಒಂದು ಕೂಡ ಡಬ್ಲೆಟ್ಸ್ ಇಲ್ಲ ಅದರಲ್ಲಿ. ದೇರ್ ಫೋರ್ ದಿಸ್ ಈಸ್ ನಾಟ್ ರಿಫ್ಲೆಕ್ಸಿವ್. ಆರ್ ಈಸ್ ನಾಟ್ ರಿಫ್ಲೆಕ್ಸಿವ್. Now, symmetric. So, symmetric relation is a relation in which if for all AB, A comma B or A is related to B, it should imply B is related to A. ಹಾಗಾದರೆ ಈ ರಿಲೇಷನ್ಲಿ ಯಾವುದೋ ಒಂದು ಆರ್ಡರ್ ಪೇರ್ ತಗೊಳ್ಬೇಕು ನಾವು. ನೋಡಿ, ಸಿಮೆಟ್ರಿಕ್ನ ನಾವು ಹೆಂಗೆ ಪರೀಕ್ಷೆ ಮಾಡಬೇಕು ಅಂತಂದರೆ, ಕೊಟ್ಟಿರುವಂಥ ರಿಲೇಷನಲ್ಲಿ ನಾವು ಯಾವ್ದಾದ್ರು ಒಂದು ಆರ್ಡರ್ ಪೇರ್ನ ತಗೊಳ್ಬೇಕು. ಸಪೋಸ್ 1,3 ತಗೊಂಡೆ ಅಂತ ಇಟ್ಕೊಳ್ಳೋಣ. ಹಾಗಾದರೆ ಇದರಲ್ಲಿ ಯಾವ್ದಿರಬೇಕು? ಉಲ್ಟಾ ಮಾಡಿ ಅಂದರೆ ಈ ಪ್ಲೇಸ್ನ ಇಂಟರ್ಚೇಂಜ್ ಮಾಡಿ, 3,1 ಇದರಲ್ಲಿ ಇರಬೇಕು. ಇದೆಯಾ 3,1? ಇದರಲ್ಲಿ ಇಲ್ಲ, ಮುಗಿದೋಯ್ತು. ಒಂದೇ ಒಂದು ಆರ್ಡರ್ಡ್ ಪೇರ್ ಫೇಲ್ ಆಯಿತು ಅಂತಂದ್ರೂ ಅದು ಸಿಮೆಟ್ರಿಕ್ ಅಲ್ಲ. ಎಲ್ಲವೂ ಪರೀಕ್ಷೆ ಮಾಡೋ ಅಗತ್ಯ ಇಲ್ಲ, ಒಂದನ್ನು ಚೆಕ್ ಮಾಡಿದ್ರೆ ಸಾಕು. ಸೊ 1,3 ಬಿಲಾಂಗ್ಸ್ ಟು ಆರ್, ಬಟ್ 3,1
does not belongs to R. Therefore, R is not symmetric. ಈಗ ಟ್ರಾನ್ಸಿಟಿವ್. ಟ್ರಾನ್ಸಿಟಿವ್ ಹೇಗೆ ಅಂತಂದರೆ, ಇದರಲ್ಲಿ ನಾವು ಆರ್ಡರ್ ಪೇರಿಂಗ್ ತಗೊಳ್ಬೇಕು ಅಂತಂದರೆ, ಒಂದು ಆರ್ಡರ್ ಪೇರ್ ತಗೊಂಡಿದ್ದಾಗ ಆ ಸೆಕೆಂಡ್ ಎಲಿಮೆಂಟ್ ಏನಿದೆ ಆ ಸೆಕೆಂಡ್ ಎಲಿಮೆಂಟ್ ಅಂದರೆ ಶುರುವಾಗಬೇಕು ಇನ್ನೊಂದು ಆರ್ಡರ್ ಪೇರ್. ಆ ಥರ ನಾವು ಆರ್ಡರ್ ಪೇರ್ಸ್ನ ತಗೊಳ್ಬೇಕು. ಸಪೋಸ್ 1,3 ತಗೊಂಡೆ ಅಂತ ಇಟ್ಕೊಳ್ಳೋಣ. 1,3 ತಗೊಂಡ್ರೆ ನಾನು ನೆಕ್ಸ್ಟ್ ಆರ್ಡರ್ ಪೇರ್ ಯಾವ್ದು ತಗೊಳ್ಬೇಕು? 1,3 ಬಿಲಾಂಗ್ಸ್ ಟು ಆರ್. 1,3 ಬಿಲಾಂಗ್ಸ್ ಟು ಆರ್ ಅಂತಂದರೆ ನೆಕ್ಸ್ಟ್ 3 ಶುರುವಾಗಬೇಕು. ಯಾವುದಿದೆ ಇಲ್ಲಿ? 3,9. 3,9 ಬಿಲಾಂಗ್ಸ್ ಟು ಆರ್. 1,3 ಬಿಲಾಂಗ್ಸ್ ಟು ಆರ್, 3,9 ಬಿಲಾಂಗ್ಸ್ ಟು ಆರ್. ವಾಟ್ ಶುಡ್ ದಿಸ್ ಇಂಪ್ಲೈ? ದಿಸ್ ಇಂಪ್ಲೈ 1,9 ಬಿಲಾಂಗ್ಸ್ ಟು ಆರ್. 1,9 ಇದೆಯಾ ಇಲ್ಲಿ? 1,9 ಇದೆಯಾ ನೋಡಿ? 1,3 ಇದೆ. 1,9 ಇದೆಯಾ? ಇಲ್ಲ. ಹಾಗಾದರೆ ಬಟ್ 1,9 ಡಸ್ ನಾಟ್ ಬಿಲಾಂಗ್ಸ್ ಟು ಆರ್. ದೇರ್ ಫೋರ್ ಆರ್ ಈಸ್ ನಾಟ್ ಟ್ರಾನ್ಸಿಟಿವ್. ಆರ್ ಈಸ್ ನಾಟ್ ಟ್ರಾನ್ಸಿಟಿವ್. ದೇರ್ ಫೋರ್ ದಿಸ್ ರಿಲೇಷನ್ ಈಸ್ ನಾಟ್ ರಿಫ್ಲೆಕ್ಸಿವ್, ನೀದರ್ ರಿಫ್ಲೆಕ್ಸಿವ್, ನಾರ್ ಸಿಮೆಟ್ರಿಕ್, ನಾರ್ ಟ್ರಾನ್ಸಿಟಿವ್. ವಿ ಕ್ಯಾನ್ ಕನ್ಕ್ಲೂಡ್. ಇಲ್ಲಿ ಟ್ರಾನ್ಸಿಟಿವ್ ಪ್ರೂವ್ ಮಾಡಬೇಕಾದ್ರೆ ಎರಡು ಆರ್ಡರ್ ಪೇರ್ ತಗೊಳ್ಬೇಕು. ಮೊದಲನೇ ಆರ್ಡರ್ ಪೇರ್ನಲ್ಲಿ ಇರುವಂಥ ಎರಡನೇ ಎಲಿಮೆಂಟ್ ಏನಿದೆಯೋ ಅದೇ ಎಲಿಮೆಂಟಿಂದ ಶುರುವಾಗಬೇಕು ಈ ಆರ್ಡರ್ ಪೇರ್. ಆ ಥರ ತಗೊಳ್ಬೇಕು, ನೆನ್ಪಿಟ್ಟುಕೊಳ್ಳಿ. ಇಲ್ಲಿ 1,3 ತಗೊಂಡ್ರೆ 3 ಶುರುವಾಗಬೇಕು. ಸಪೋಸ್ ನೀವು 2,6 ತಗೊಂಡ್ರೆ 6 ಶುರುವಾಗಬೇಕು. 3,9 ತಗೊಂಡ್ರೆ 9 ಶುರುವಾಗಬೇಕು ಇನ್ನೊಂದು ಆರ್ಡರ್ ಪೇರ್. 4,12 ತಗೊಂಡ್ರೆ 12 ಶುರುವಾಗಬೇಕು. ಆ ರೀತಿಯ ಆರ್ಡರ್ ಪೇರ್ ತಗೊಳ್ಬೇಕು. ತಗೊಂಡಾಗ ಈ ಮೊದಲನೇ ಎಲಿಮೆಂಟು ಮತ್ತು ಕೊನೆಯ ಎಲಿಮೆಂಟ್ನ ಆರ್ಡರ್ ಪೇರು ಆ ರಿಲೇಷನಲ್ಲಿ ಇರಬೇಕು. ಇಲ್ಲಿ 1 ಮತ್ತು ಇಲ್ಲಿ ಕೊನೆ 9 ತಗೋಬೇಕು. 1,9 ಇದರಲ್ಲಿ ಇದೆಯಾ ನೋಡ್ಕೊಳ್ಬೇಕು. ಇದರಲ್ಲಿ ಇದ್ದರೆ ಟ್ರಾನ್ಸಿಟಿವ್. ಅವಾಗ ಮತ್ತೊಂದು ಚೆಕ್ ಮಾಡಬೇಕು. ಒಂದು ಆರ್ಡರ್ ಪೇರಿಗೆ ಅಕಸ್ಮಾತ್ ಇದೆ ಅಂತಂದಾದರೆ ಮತ್ತೊಂದು ಆರ್ಡರ್ ಪೇರ್ ತಗೊಳ್ಬೇಕು. ಎಲ್ಲ ಆರ್ಡರ್ ಪೇರಿಗೂ ಚೆಕ್ ಮಾಡ್ತಾ ಹೋಗ್ಬೇಕು. ಅಕಸ್ಮಾತ್ ಏನಾದರೂ ಇಲ್ಲ ಅಂತಂದರೆ ಒಂದೇ ಸಾಕು. ಸೊ ಆರ್ ಈಸ್ ನಾಟ್ ಟ್ರಾನ್ಸಿಟಿವ್. Now, let us take another example. Relation R in the set of natural numbers. The set of natural numbers defined as R equals such that y is equal to x plus 5 and x is less than 4. Here we have to determine whether this relation is, say, reflexive, symmetric and transitive. The relation R is defined in the set of natural numbers. It is defined in the set of natural numbers. Even though it is an infinite set, here they have made the finite because the value of x is conditioned as less than 4. You have to take the numbers less than 4 for the variable x. Once again, we are going to write the relation by roster method. That is, R equals, put x is equal to 1 first, 1 plus 5 we are getting 6. Therefore, 1,6. Put x is equal to 2,
2 plus 5, that is 7, that is 2 comma 7. Put x is equal to 3, 3 plus 5, that is 8, that is 3 comma 8. Put x is equal to 4, 4 plus 5, that is 9. Because 5 cannot be substituted because the values are less than 4 only. These are the ordered pairs in the given relation. ಈಗ ನಾವು ಏನು ಮಾಡಬೇಕು, ಇದನ್ನು ರೋಸ್ಟರ್ ಮೆಥಡ್ ಅಲ್ಲಿ ಬರೀಬೇಕು. ರೋಸ್ಟರ್ ಮೆಥಡ್ ಬರೀಲಿಕ್ಕೆ ಏನು ಮಾಡಬೇಕು, ಎಕ್ಸ್ಗೆ ನಾವು 4ಕ್ಕಿಂತ ಕಡಿಮೆ ಇರುವಂತಹ ನ್ಯಾಚುರಲ್ ನಂಬರ್ಸ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗಬೇಕು. ಮೊದಲು ಒಂದನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 1 ಪ್ಲಸ್ 5 ಏನಾಯಿತು, 6 ಆಯಿತು. ಎರಡನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 2 ಪ್ಲಸ್ 5 ಏನಾಯಿತು, 7 ಆಯಿತು. ಮೂರನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 3 ಪ್ಲಸ್ 5 ಏನಾಯಿತು, 8 ಆಯಿತು. ಅದಕ್ಕೆ 1 ಕೊಟ್ಟಾಗ 6 ಬಂದಿದೆ, 2 ಕೊಟ್ಟಾಗ 7 ಬಂದಿದೆ, 3 ಕೊಟ್ಟಾಗ 8 ಬಂದಿದೆ, 4 ಕೊಟ್ಟಾಗ 9 ಬಂದಿದೆ. ಆದ್ದರಿಂದ ಈ ಎಲ್ಲ ಆರ್ಡರ್ಡ್ ಪೇರ್ಸ್ ರಿಲೇಷನ್ಸ್ ಅಲ್ಲಿ ಇದೆ. ನೌ ವಿ ಹ್ಯಾವ್ ಟು ಚೆಕ್ ವೆದರ್ ದ ರಿಲೇಷನ್ ಈಸ್ ರಿಫ್ಲೆಕ್ಸಿವ್. ಐ ಟೋಲ್ಡ್ ಯು ಇಟ್ ಈಸ್ ಈಸಿ ಟು ಚೆಕ್ ವೆದರ್ ದ ರಿಲೇಷನ್ ಈಸ್ ರಿಫ್ಲೆಕ್ಸಿವ್. ವಿ ಹ್ಯಾವ್ ಟು ಅಬ್ಸರ್ವ್ ಫಾರ್ ಎವ್ರಿ ಎಲಿಮೆಂಟ್ ದಿ ಡಬ್ಲೆಟ್ ಶುಡ್ ಬಿ ದೇರ್ ಇನ್ ದಿ ರಿಲೇಷನ್. ದೇರ್ ಆರ್ ನೋ ಡಬ್ಲೆಟ್ಸ್, ದೇರ್ ಫೋರ್ ದಿಸ್ ರಿಲೇಷನ್ ಈಸ್ ನಾಟ್ ರಿಫ್ಲೆಕ್ಸಿವ್. ರಿಫ್ಲೆಕ್ಸಿವ್ನ ಪರೀಕ್ಷೆ ಮಾಡೋದು ತುಂಬ ಸುಲಭ. ಏನು ಮಾಡಬೇಕು, ಪ್ರತಿಯೊಂದು ಎಲಿಮೆಂಟ್ನ ಎಕ್ಸ್ನ ಪ್ರತಿಯೊಂದು ಎಲಿಮೆಂಟ್ಗೆ ಒಂದು ಡಬ್ಲೆಟ್ ಇರಬೇಕು. ಡಬ್ಲೆಟ್ ಅಂದರೆ 1, 1, 2, 2, 3, 3, ಆ ಮೂರು ಇರಲೇಬೇಕು. ಅದು ಮೂರು ಇದ್ರೆ ಮಾತ್ರ ರಿಫ್ಲೆಕ್ಸಿವ್, ಇಲ್ಲ ರಿಫ್ಲೆಕ್ಸಿವ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಅದು ಮೂರೂ ಇಲ್ಲ, ಯಾವುದೂ ಇಲ್ಲ. ಆದ್ದರಿಂದ ಇದು ರಿಫ್ಲೆಕ್ಸಿವ್ ಅಲ್ಲ. ಹಾಗಾದರೆ ಇದು ರಿಫ್ಲೆಕ್ಸಿವ್ ಅಲ್ಲ ಯಾಕೆ ಅಂತ ಬರೀಬೇಕು. ಯಾಕೆ ಇದು ರಿಫ್ಲೆಕ್ಸಿವ್ ಅಲ್ಲ, 1, 1, 2, 2, 3. ಫೈನೈಟ್ ಆದಾಗ ಎಲ್ಲವೂ ಬರೀರಿ. ಅಕಸ್ಮಾತ್ ಇನ್ಫಿನೈಟ್ ಸೆಟ್ ಆಗಿದ್ರೆ ಇವರು ಒಂದು ಆರ್ಡರ್ ಪೇರ್ ಬರೋದು ಸಾಕು. 1, 1 ಡಸ್ ನಾಟ್ ಬಿಲಾಂಗ್ಸ್ ಟು ಆರ್, 1, 1 ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಅಂತ ಬರೆದ್ರೆ ಸಾಕು. ಸೊ ದಿಸ್ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್, ದೇರ್ ಫೋರ್ ಆರ್ ಈಸ್ ನಾಟ್ ರಿಫ್ಲೆಕ್ಸಿವ್. ಫಾರ್ ಸಿಮೆಟ್ರಿಕ್, ಫಾರ್ ಸಿಮೆಟ್ರಿಕ್ ಯು ಹ್ಯಾವ್ ಟು ಕನ್ಸಿಡರ್ ಫಸ್ಟ್ 1 ಆರ್ಡರ್ಡ್ ಪೇರ್. ಈಗ 1, 6 ತಗೊಂಡ್ರಿ ಅಂತ ಇಟ್ಕೊಳ್ಳೋಣ. ಏನಿರ್ಬೇಕು ಅದರಲ್ಲಿ ಸಿಮೆಟ್ರಿಕ್ ಆಗಲಿಕ್ಕೆ, 6, 1 ಇರಬೇಕು. ಸಪೋಸ್ 2, 7 ತಗೊಂಡ್ರೆ 7, 2 ಇರಬೇಕು. ಸಪೋಸ್ 3, 8 ತಗೊಂಡ್ರೆ 8, 3 ಇರಬೇಕು. 4, 9 ತಗೊಂಡ್ರೆ 9, 4 ಇರಬೇಕು. ಯಾವುದು ಕೂಡ ಇಲ್ಲ, ಇದು ಸಿಮೆಟ್ರಿಕ್ ಅಲ್ಲ. ಅಂದರೆ ಒಂದು ಬರೆದ್ರೆ ಸಾಕು, ರೀಸನ್ನು ಒಂದು ಬರೆದ್ರೆ ಸಾಕು. ಸೊ 1, 6 ಬಿಲಾಂಗ್ಸ್ ಟು ಆರ್, ಬಟ್ 6, 1 ಡಸ್ ನಾಟ್ ಬಿಲಾಂಗ್ಸ್ ಟು ಆರ್, ದೇರ್ ಫೋರ್ ಮತ್ತು ಈ ಕಡೆ ಬರೀತೀನಿ. ಒನ್ ಕಾಮ ಸಿಕ್ಸ್ ಬಿಲಾಂಗ್ಸ್ ಟು ಆರ್, ಬಟ್ 6, 1 ಡಸ್ ನಾಟ್ ಬಿಲಾಂಗ್ಸ್ ಟು ಆರ್, ದೇರ್ ಫೋರ್ ಆರ್ ಈಸ್ ನಾಟ್ ಸಿಮೆಟ್ರಿಕ್. ಫಾರ್ ಚೆಕಿಂಗ್ ದ ರಿಲೇಷನ್ ಟು ಬಿ ಟ್ರಾನ್ಸಿಟಿವ್ ವಿ ನೀಡ್ 2 ಆರ್ಡರ್ಡ್ ಪೇರ್ಸ್. ದೇರ್ ಫೋರ್ we have to consider the 2 ordered pairs here. If I consider 1, 6, I need another ordered pair which begins with 6, but we are not having that ordered pair. Let me move to the other ordered pair, 2, 7. There is no ordered pair begin with 7. When I consider 3, 8, there is no ordered pair begin with 8. If I consider 4, 9, there is no ordered pair begin with 9. ಇಲ್ಲಿ ಟ್ರಾನ್ಸಿಟಿವಿಟಿ ಚೆಕ್ ಮಾಡಬೇಕಾದ್ರೆ ನಮಗೆ 2 ಆರ್ಡರ್ಡ್ ಪೇರ್ ಬೇಕು. ನಾನು 1 ಆರ್ಡರ್ ಪೇರ್ ಕನ್ಸಿಡರ್ ಮಾಡಿದ್ರೆ ಅದರ ಸೆಕೆಂಡ್ ಎಲಿಮೆಂಟಿಂದ ಇನ್ನೊಂದು ಆರ್ಡರ್ ಪೇರು ಆರಂಭ ಆಗಬೇಕು. ಆ ಥರ ಆರ್ಡರ್ ಪೇರ್ ಇದೆಯಾ ಅಂತ ಸರಿ ಪರೀಕ್ಷೆ ಮಾಡೋಣ. ಇಲ್ಲಿ 1, 6 ಅಂತಿದೆ, 6ರಿಂದ ಶುರುವಾಗುವಂಥ ಆರ್ಡರ್ ಪೇರು ಇಲ್ಲ. ಇಲ್ಲಿ 2, 7 ಅಂತಿದೆ, 7ರಿಂದ ಶುರುವಾಗುವಂಥ ಆರ್ಡರ್ ಪೇರ್ ಇಲ್ಲ. ಇಲ್ಲಿ 3, 8 ಅಂತಿದೆ, 8ರಿಂದ ಶುರುವಾಗುವಂಥ ಆರ್ಡರ್ ಪೇರ್ ಇಲ್ಲ.
ಇಲ್ಲಿ ನಾಲ್ಕು ಒಂಬತ್ತು ಅಂತಿದೆ, ಒಂಬತ್ತರಿಂದ ಆರಂಭ ಆಗುವಂತಹ ಆರ್ಡರ್ಡ್ ಪೇರು ಇಲ್ಲಿ ಇಲ್ಲ. ಹಾಗಾದ್ರೆ ಇಲ್ಲ ಅಂದಮೇಲೆ ಪರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ. ಪರೀಕ್ಷೆ ಮಾಡ್ಲಿಕ್ಕೆ ಆಗದೆ ಇದ್ದಾಗ ನಾವು ಏನಂತ ಹೇಳೋಣ, ಅದು ಟ್ರಾನ್ಸಿಟಿವ್ ಅಂತ ಹೇಳೋಣ, ಟ್ರಾನ್ಸಿಟಿವ್ ಅಲ್ಲ ಅಂತ ಹೇಳೋಣ, ನಮ್ಗೆ ಯಾವುದೂ ಹೇಳಲಿಕ್ಕಾಗಲ್ಲ. ಆದ್ದರಿಂದ ಈ ಕಂಡೀಷನಲ್ಲಿ ಕೆಲವರು ಟ್ರಾನ್ಸಿಟಿವ್ ಅಂತ ಹೇಳ್ತಾರೆ, ಅದು ಕೂಡ ಅಕ್ಸೆಪ್ಟ್ ಮಾಡ್ತೀವಿ. ಕೆಲವರು ಟ್ರಾನ್ಸಿಟಿವ್ ಅಲ್ಲ ಅಂತ ಹೇಳ್ತಾರೆ, ಅದು ಕೂಡ ಅಕ್ಸೆಪ್ಟ್ ಮಾಡ್ತೀವಿ. ಆದ್ದರಿಂದ ನಾವು ಇದನ್ನು ಟ್ರಾನ್ಸಿಟಿವ್ ಅಂತ ಘೋಷಣೆ ಮಾಡಿಬಿಡ್ತೀವಿ. ಸೊ ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್, ಬಟ್ ಬಿ ಕಾಮ ಸಿ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್, ದೇರ್ ಫೋರ್ ಆರ್ ಈಸ್ ಟ್ರಾನ್ಸಿಟಿವ್. ಸಮ್ ಸೇ ಇಟ್ ಈಸ್ ನಾಟ್ ಟ್ರಾನ್ಸಿಟಿವ್, ದಟ್ ಆಲ್ಸೋ ವಿ ಅಕ್ಸೆಪ್ಟ್. ಡೋಂಟ್ ವರಿ, ಇನ್ ದಿಸ್ ಕೇಸ್ ವಿ ಡಿಸೈಡ್ ದಟ್ ಇಟ್ ಈಸ್ ಟ್ರಾನ್ಸಿಟಿವ್. ಓಕೆ, ಸೊ ದಿಸ್ ಈಸ್ ಅಬೌಟ್ ದ ಟ್ರಾನ್ಸಿಟಿವಿಟಿ. ಸೊ ರಿಫ್ಲೆಕ್ಸಿವ್, ಇಟ್ ಈಸ್ ನಾಟ್ ರಿಫ್ಲೆಕ್ಸಿವ್, ಇಟ್ ಈಸ್ ನಾಟ್ ಸಿಮೆಟ್ರಿಕ್, ಬಟ್ ಇಟ್ ಈಸ್ ಟ್ರಾನ್ಸಿಟಿವ್. ಆರ್ ಆಲ್ಸೋ ವಿ ಕೇಸ್ ಸೇ ಇಟ್ ಈಸ್ ನಾಟ್ ಟ್ರಾನ್ಸಿಟಿವ್ ಬಿಕಾಸ್ ದೇರ್ ಈಸ್ ನೋ ಆರ್ಡರ್ಡ್ ಪೇರ್ ವಿಚ್ ಬಿಗಿನ್ಸ್ ವಿತ್ ಬಿ ಹಿಯರ್. Relation R in the Z of all integers defined as R equals X comma Y such that X minus Y is an integer. Now you have to check whether this relation is reflexive or symmetric or transitive. Okay. Relation is defined in the set of integers Z, defined as set of ordered pairs X comma Y such that X minus Y is an integer. Let us discuss. Consider an element of an integer, say 6. Does 6 is related to 6 itself? That means 6 comma 6 andre idra prakara X comma Y andre no X minus Y integer anta artha. 6 comma 6 andre enagbek nam prakara ivaga 6 minus 6. 6 minus 6 enagutte 0. ಝೀರೋ ಇಂಟೀಜರ್ ಹೌದು ಅಲ್ಲೋ? ಹೌದು. ಮೈನಸ್ ಫೈವ್ ತಗೊಳ್ಳಿ, ಮೈನಸ್ ಫೈವ್ ಮೈನಸ್ ಆಫ್ ಮೈನಸ್ ಫೈವ್ ಏನಾಗುತ್ತೆ? ಝೀರೋ. ಝೀರೋ ಇಂಟೀಜರ್ ಹೌದಲ್ವಾ? ಹಾಗಾದರೆ ಈ ಇಂಟೀಜರ್ಸ್ನಲ್ಲಿ ಯಾವುದಾದ್ರೂ ಒಂದು ಎಲಿಮೆಂಟ್ ತಗೊಳ್ಳಿ, ಆ ಎಲಿಮೆಂಟಿಂದ ಅದೇ ಎಲಿಮೆಂಟ್ನ ಕಳೆದ್ರೆ ಯಾವಾಗಲೂ ಝೀರೋ ಬರುತ್ತೆ. ಆ ಝೀರೋ ಅನ್ನೋದು ಇಂಟೀಜರ್ ಆದ್ದರಿಂದ ಇದು ರಿಫ್ಲೆಕ್ಸಿವ್ ಆಗುತ್ತೆ. ಫಾರ್ ಎವ್ರಿ ಎಲಿಮೆಂಟ್ A is related to A itself, therefore it is reflexive. For all A, it belongs to Z, A minus A is equal to 0 is an integer, therefore A comma A belongs to R, therefore R is reflexive. Now for symmetric, we have to consider an ordered pair. Let me consider any two elements, say 6, say 4. Belongs to Z. Now 6 comma 4 means 6 minus 4
is equal to 2 is an integer. Is an integer. Then what about minus of 6 minus 4? Minus of 6 minus 4 means minus 2 is also integer. Minus 2 is also integer. Minus of 6 minus 4 means 4 minus 6 is also an integer. 6 minus 4 is an integer means 4 minus 6 is also integer. So, 6 minus 4 is 2, then minus 2 is an integer, therefore minus of 6 minus 4, minus of 6 minus 4 means 4 minus 6, that is also an integer. 4 minus 6 is an integer means 4 comma 6 belongs to R. 6 comma 4 belongs to R, it implies 4 comma 6 belongs to R. Similarly, for any two integers, this is true. You can consider any two integers, this is true. That means, generally, we can write for all any two integers A, B, it belongs to Z. If A, B belongs to R, A minus B is an integer, is an integer. For all A, B, it belongs to Z. If AB belongs to R, AB belongs to R, that is A minus B is an integer. It implies minus of A minus B is also integer. It implies B minus CA is an integer. Therefore, B comma A belongs to R. Therefore, R is symmetric. Therefore, R is symmetric. Listen, A minus B is an integer. Minus of A minus B is also an integer. So, minus of A minus B means B minus A. So, therefore, B comma A belongs to R. This, if A comma B belongs to R, B comma A belongs to R. Therefore, R is symmetric. Illi madhe ee step yaka kondidivi anta andre, illi namge B comma A barbeku. B minus A baro tara madlikke naavu minus of A minus B anta tagondidivi naavu illi. Iga naavu transitive. We will verify, is it transitive or not. For transitivity, we need three elements. Say, suppose 6, 5, 4 belongs to Z. Now, 6 minus 5 is equal to 1. 5 minus 4 is equal to 1. That is, 6, 5, is, 1 is integer, 1 is also integer. Now, this belongs to R, 5 comma 4 belongs to R. See, it begins with 5, second element, we are having the second element here. Now, 1 plus 1, what is 1 plus 1? 2, that is also an integer. 6 minus 5 plus 5 minus 4, I will add those 2, this gets cancels. 6 minus 4. 6 minus 4 means 2. 2 is also an integer. For any three elements of the integers, this is true. You consider any three elements and you check it, this is true. So, therefore, generally, we will write this as for all A, B, C, it belongs to Z. If A, B belongs to R, BC belongs to R, A minus B is
an integer. B minus C is an integer. B minus C is an integer. A minus B is an integer. B minus C is an integer. Now, therefore, A minus B plus B minus C is an integer. That is, A minus C is an integer. Therefore, A comma C belongs to R. Therefore, R is transitive. ಇಲ್ಲಿ ಮೂರು ಎಲಿಮೆಂಟ್ಸು ತಗೊಂಡ್ವಿ, ಎ ಬಿ ಸಿ ಅಂತೇಳಿ. ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್, ಆದರೆ ಇಲ್ಲಿ ಬಿ ಕಾಮ ಸಿನೇ ತಗೊಳ್ಬೇಕು. ಇಲ್ಲಿ ಎ ಮೈನಸ್ ಬಿ ಈಸ್ ಎನ್ ಇಂಟೀಜರ್, ಬಿ ಮೈನಸ್ ಸಿ ಈಸ್ ಎನ್ ಇಂಟೀಜರ್. ಎ ಮೈನಸ್ ಬಿ ಪ್ಲಸ್ ಬಿ ಮೈನಸ್ ಸಿ ಈಸ್ ಎನ್ ಇಂಟೀಜರ್. ಇಲ್ಲಿ ಮೈನಸ್ ಬಿ ಪ್ಲಸ್ ಬಿ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿ ಎ ಮೈನಸ್ ಸಿ ಈಸ್ ಎನ್ ಇಂಟೀಜರ್. ಸೊ ಎ ಕಾಮ ಸಿ ಬಿಲಾಂಗ್ಸ್ ಟು ಆರ್, ದೇರ್ ಫೋರ್ ಆರ್ ಈಸ್ ಟ್ರಾನ್ಸಿಟಿವ್. ಆದ್ದರಿಂದ ಇಲ್ಲಿ ಆರು ಟ್ರಾನ್ಸಿಟಿವ್. ಒಂದು ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಬರುತ್ತೆ, ಸರ್ ಇಲ್ಲಿ ನೀವು ಹಿಂದಿನ ಲೆಕ್ಕದಲ್ಲೆಲ್ಲ ನಂಬರ್ಸ್ ತೊಗೊಂಡ್ರಿ, ಎಕ್ಸಾಂಪಲ್ಸ್ ತೊಗೊಂಡ್ರಿ, ಆದರೆ ಈ ಲೆಕ್ಕದಲ್ಲಿ ನೀವು ಎಲ್ಲ ನಂಬರ್ಸೇ ತೊಗೊಂಡಿಲ್ಲ, ನೀವು ಎ ಬಿ ಅಂತ ಬರ್ಕೊಂಡು ಮಾಡಿದ್ದೀರಿ. ನಾವು ಯಾವಾಗ ಎ ಬಿ ಅಂತ ತೊಗೊಳ್ಬೇಕು, ಯಾವಾಗ ನಂಬರ್ಸ್ ತೊಗೊಳ್ಬೇಕು ಅನ್ನೋಂಥ ಒಂದು ಅನುಮಾನ ಬರ್ತದೆ. ನೆನ್ಪಿಟ್ಕೊಳ್ಳಿ, ನಾವು ಪರೀಕ್ಷೆ ಮಾಡುವಾಗ ರಿಲೇಷನ್ನ ಅದು ರಿಫ್ಲೆಕ್ಸಿವ್ ಆಗಲ್ಲ, ಸಿಮೆಟ್ರಿಕ್ ಆಗಲ್ಲ, ಅಥವಾ ಟ್ರಾನ್ಸಿಟಿವ್ ಆಗಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾವು ಎಕ್ಸಾಂಪಲ್ ತಗೊಂಡು ನಾವು ಡಿಸ್ಪ್ರೂವ್ ಮಾಡ್ತೀವಿ ಅದಲ್ಲ ಅಂತೇಳಿ. ಆಗುತ್ತೆ, ರಿಫ್ಲೆಕ್ಸಿವ್ ಆಗುತ್ತೆ, ಸಿಮೆಟ್ರಿಕ್ ಆಗುತ್ತೆ, ಟ್ರಾನ್ಸಿಟಿವ್ ಆಗುತ್ತೆ ಅನ್ನುವಾಗ ಜನರಲ್ ಆಗಿ ನಾವು ಎ ಬಿ ಎ ಬಿ ಸಿ ಈಗ ತಗೊಂಡು ನಾವು ಪ್ರೂವ್ ಮಾಡ್ತೇವೆ. ಇದು ಮನಸ್ಸಲ್ಲಿಟ್ಕೊಳ್ಬೇಕು. ಸೊ ಯಾವಾಗ ಅದು ಆಗೋದಿಲ್ಲ, ರಿಫ್ಲೆಕ್ಸಿವ್ ಆಗಲ್ಲ ಅಥವಾ ಸಿಮೆಟ್ರಿಕ್ ಆಗಲ್ಲ, ಟ್ರಾನ್ಸಿಟಿವ್ ಆಗಲ್ಲ, ಅವಾಗ ನಾವು ಎಕ್ಸಾಂಪಲ್ಸ್ನ ಕೊಡ್ತೇವೆ. ಯಾವಾಗ ಅದು ಸಿಮೆಟ್ರಿಕ್ ಅಥವಾ ರಿಫ್ಲೆಕ್ಸಿವ್ ಸಿಮೆಟ್ರಿಕ್ ಟ್ರಾನ್ಸಿಟಿವ್ ಆಗುತ್ತೆ, ಆಗ ನಾವು ಜನರಲ್ ಆಗಿ ಈ ರೀತಿ ಪ್ರೂವ್ ಮಾಡ್ತೇವೆ. ಸಿನ್ಸ್ ದ ರಿಲೇಷನ್ ಈಸ್ ರಿಫ್ಲೆಕ್ಸಿವ್, ಸಿಮೆಟ್ರಿಕ್ ಆ್ಯಂಡ್ ಟ್ರಾನ್ಸಿಟಿವ್, ದ ರಿಲೇಷನ್ ಈಸ್ ಅನ್ ಈಕ್ವಲೆನ್ಸ್ ರಿಲೇಷನ್. ನೌ ದಿಸ್ ಇಸ್ ಅನ್ ಈಕ್ವಲೆನ್ಸ್ ರಿಲೇಷನ್. Show that the relation R in the set R of real numbers. Show that the relation R in the set of set R of real numbers defined as R equals A comma B such that A is less than or equal to B square is neither reflexive nor symmetric nor transitive show that the real relation R show that the relation R in the set R of real numbers defined as R equals A comma B, set of A comma B such that A is less than or equal to B square is neither reflexive nor symmetric nor transitive.
Now, neither reflexive means for any element of the real number that should not be related to itself. That is, A comma A should not belong to the relation, or A should not be related to A itself. When we consider the natural numbers, integers, this is reflexive. Now, natural numbers athwa integers tagondre idu reflexive aagibidutte yake anta kodthe helthare neeviga 2 tagondre anta ichkolana 2 square enagutte alige 4 agutte 2 is less than 4 ogli integers tagondre negative numbers tagondre anta ichkolana minus 3 tagondre ichkolana minus 3 whole square enagutte alli 9 agutte minus 3 is less than equal to 9 reflexive aagibidutte natural numbers or whole numbers or integers this is reflexive but when I consider rational numbers this is not reflexive for example for that I will consider half 1 by 2 1 by 2 square 1 by 2 1 by 2 square means 1 by 4 when you compare 1 by 2 and 1 by 4 1 by 2 is not less than 1 by 4 1 by 2 is not less than 1 by 4 therefore this is not reflexive when we consider the rational number therefore we consider the rational number for showing this is not reflexive consider 1 by 2 belongs to real numbers consider 1 by 2 belongs to real number 1 by 2 is not less than 1 by 2 whole square therefore 1 by 2 is not related to the relation 1 by 2 is not related to 1 by 2 itself therefore r is not reflexive any fraction you take this is not reflexive nil yavadaru ondu fraction tagondre aitu adu reflexive agadilla idu gamana ittukolli innu symmetric symmetric nalli ondu order pair tagolbeku agavantadu adu navu idana disprove madlikke navu best antandre 1 jothege ni yavadar number 1 comma 4 ತಗೊಳ್ಳಿ 1 comma 6 ತಗೊಳ್ಳಿ 1 comma 7 ತಗೊಳ್ಳಿ 1 comma 8 ತಗೊಳ್ಳಿ 1 comma 9 ಒಂದು ಮೊದಲು ಇದಿರಲಿ ನೀವು ಸುಲಭವಾಗಿ ಇದನ್ನ ನಾವು ಸಿಮೆಟ್ರಿಕ್ ಅಲ್ಲ ಅಂತ ನಾವು ಡಿಸ್ಪ್ರೂವ್ ಮಾಡಬಹುದು ಹೇಗೆ ಸಪೋಸ್ 1 comma 4 ತಗೊಂಡೆ ಅಂತ ಹೇಳೋಣ ಇಫ್ 1 comma 4 ಬಿಲಾಂಗ್ಸ್ ಟು r ದಟ್ ಇಸ್ 1 ಇಸ್ ಲೆಸ್ ದರ್ ಈಕ್ವಲ್ ಟು 4 ಸ್ಕ್ವೇರ್ 1 is less than or equal to 4 square but 4 is not less than or equal to 1 square but 4 is not less than or equal to 1 square therefore 4 comma 1 therefore 4 comma 1 does not belong to r therefore r is not symmetric r is not symmetric ni ondra sathi yavde number tagoli ee riti navu symmetric alla anta disprove madabodu ni 1 comma 5 tagoli 1 is less than or equal to 5 square but 5 is not less than or equal to 1 square illi 1 square andre enu 1 4 1 kinta doddu chikkadalla adrinda idu symmetric alla innu moornedu transitive so transitive nam ನಾವು ತಗೊಳ್ಳುವಂಥ ಮೂರು ನಂಬರ್ಸ್ ಹೇಗಿರಬೇಕು ಅಂತ ನಾನು ನಿಮಗೆ ಒಂದು ಐಡಿಯಾ ಕೊಡ್ತೇನೆ ಇಲ್ಲಿ ನಾವು ಮೂರು ನಂಬರ್ಸ್ ತಗೊಳ್ಬೇಕು ಇಲ್ಲಿ ಸ್ಕ್ವೇರ್ ನಂಬರ್ಸ್ನ ನಾವು ಲಿಸ್ಟ್ ಮಾಡ್ಕೊಳ್ಳೋಣ ಸ್ಕ್ವೇರ್ ನಂಬರ್ಸ್ ಯಾವುದಿದೆ ಇಲ್ಲಿ 1 4 9 16 25 ಇದು ಒಂದು ಯಾವುದ್ರದ್ದು ಒಂದ್ರದ್ದು 4 ಯಾವುದ್ರದ್ದು ಎರಡ್ರದ್ದು 9 ಮೂರದ್ದು 16 4 1 4 9 16 25 and so on we have to choose
the first two numbers depending upon the square numbers. If I consider 16, if I consider 16 square number, which is square root is 4, 16 square number, square root is 4. You have to write the square root here. Ili square root baribeku 4 anta baribeku ili. Iga 16 ginta chikkadu ili baribeku, 16 ginta doddadu ili baribeku. Here small, here bigger. Smaller than, bigger than. So 16 ginta chikkadu yavadaru number thule, 16 ginta chikkadu yavadu? 10th. 16 is doddu thagoli 20. Now 20, 10, 4 are three numbers to disprove transitivity. In an example thoda. Suppose if I consider 25, square root is 5, I will write 5 here. I have to choose smaller than 25. Here smaller than 16, greater than 16. Here I have to choose smaller than 25 and greater than 25. So smaller than 25 means 20. Greater than 25 means I may select 30. So these three numbers. Okay. Now I will write here 20 comma 10 belongs to R. 10 comma 4 belongs to R. But That is 20 is less than or equal to 10 square, 10 is less than or equal to 4 square, but 20 is not less than or equal to 4 square, but 20 is not less than or equal to 4 square. Therefore, 20 comma 4 does not belongs to R. Therefore, R is not transitive. Adhe tara idunu baribodu. 30 comma 20 belongs to R, 20 comma 5 belongs to R, 30 less than equal to 20 square and 20 is less than equal to 5 square, but 5 is, but 30 is not less than equal to 5 square anta navu baribodu. ಈ ಮೂರು ನಂಬರ್ಸ್ ಈ ರೀತಿ ಮೂರು ನಂಬರ್ಸ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಅದು ಟ್ರಾನ್ಸಿಟಿವ್ ಅಲ್ಲ ಅಂತ ಡಿಸ್ಪ್ರೂವ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಟು ಬಿ ನೋಟೆಡ್. ಇದು ಮರಿಬಾರ್ದು, ಇದನ್ನು ನೀವು ನೆನಪಿಟ್ಕೋಬೇಕು, ಇದನ್ನು ನೆನಪಿಟ್ಕೊಳ್ಳಿ. ಇಲ್ಲಿ ಮೂರು ನಂಬರ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮೊದಲು ಸ್ಕ್ವೇರ್ ನಂಬರ್ಸ್ ಎಲ್ಲ ಬರ್ಕೊಳ್ಳಿ. ಸ್ಕ್ವೇರ್ ನಂಬರ್ಸಲ್ಲಿ ಸ್ಕ್ವೇರ್ ರೂಟ್ನ ಬರ್ಕೊಳ್ಳಿ. ಇಲ್ಲಿ ಯಾವುದಾದ್ರು ಒಂದು ನಂಬರ್ ಸ್ಕ್ವೇರ್ ನಂಬರ್ ತಗೊಳ್ಳಿ, 16 ತೊಗೊಂಡ್ರೆ 4 ಅಂತ ಬರ್ಕೊಂಡ್ರಿ. 4 ಅಂತ ಬರ್ಕೊಂಡ್ಮೇಲೆ ಇಲ್ಲಿ 16ಗಿಂತ ಚಿಕ್ಕದು, 16ಗಿಂತ ಚಿಕ್ಕದು, ಇಲ್ಲಿ 16ಗಿಂತ ದೊಡ್ಡದು ತಗೊಳ್ಬೇಕು. ಸೊ ಇದು ತಗೊಂಡು ನಾವು ಇಲ್ಲಿ ಡಿಸ್ಪ್ರೂವ್ ಮಾಡಲಿಕ್ಕೆ ನಮಗೆ ಆಗುತ್ತೆ. Similarly, A less than equal to B cube anta relation idre allu kuda adhe tarane madbeku. Modulu fraction tagoltivi reflexive ge, aamele symmetric ge 1 comma 4 yadar tagoltivi, matte transitive ge 3 numbers il cube numbers list madkobeku, 1 aamele 8 27 64 and so on. Ili cube numbers cube root tagolbeku, ili 27 cube root enagutte 3. ಇಲ್ಲಿ 3 ತಗೊಂಡ್ರೆ ಈಗ 27ಗಿಂತ ಚಿಕ್ಕದು, ಇಲ್ಲಿ 27ಗಿಂತ ದೊಡ್ಡದು. 30 ತಗೊಳ್ಬೋದು, ಇಲ್ಲಿ 20 ತಗೊಳ್ಬೋದು, ಇಲ್ಲೂ ಕೂಡ. ಸೊ ಇದೇ ಥರನೇ ಮಾಡ್ತೇವೆ ಟ್ರಾನ್ಸಿಟಿವ್. ಸೊ ದೀಸ್ ಆರ್ ಆಲ್ ಪ್ರಾಬ್ಲಮ್ಸ್, ಮೇನ್ ಪ್ರಾಬ್ಲಮ್ಸ್. And similarly, we are having the problems in the exercise
1.1, page number 5. I am solving few problems. You go through the problems and solve as far as possible. Okay. Show that the relation R in the set A equals 1, 1, 2, 3, 4, 5 given by R equals A comma B such that modulus of A minus B is even, is an equivalence relation, is an equivalence relation. ಹಾಗಾದ್ರೆ ಮೊದಲು ಏನಂತ ಪ್ರೂವ್ ಮಾಡ್ಬೇಕು, ಇದನ್ನ ರಿಫ್ಲೆಕ್ಸಿವ್ ಅಂತ ಪ್ರೂವ್ ಮಾಡ್ಬೇಕು. ನೀವು ಯಾವ್ದಾದ್ರು ಎರಡು ಯಾವ್ದಾದ್ರೂ ಒಂದು ಎಲಿಮೆಂಟ್ ತಗೊಳ್ಳಿ, ಅದನ್ನ ಮಾಡಲಸ್ ಆಫ್ ದಟ್ ನಂಬರ್, ದಟ್ ಈಸ್ ಇಫ್ ಐ ಕನ್ಸಿಡರ್ ಟೂ, ಟೂ ಮೈನಸ್ ಟೂ ಏನಾಗುತ್ತೆ ಝೀರೋ, ಮಾಡಲಸ್ ಆಫ್ ಟೂ ಮೈನಸ್ ಟೂ ಅಂತಂದ್ರೆ ಝೀರೋ, ಝೀರೋ ಏನಾಯ್ತು ಈವನ್. ಫೈವ್ ತಗೊಳ್ರಿ, ಫೈವ್ ಮೈನಸ್ ಫೋರ್ ಝೀರೋ ಈವನ್, ದೇರ್ ಫೋರ್ ಇಟ್ ಈಸ್ ರಿಫ್ಲೆಕ್ಸಿವ್. ಫೈವ್ ಇಸ್ ರಿಲೇಟೆಡ್ ಟು ಫೈವ್, ದೇರ್ ಫೋರ್ ಎನಿ ಎಲಿಮೆಂಟ್ ಆಫ್ ದಿಸ್ ಸೆಟ್ ಎ ಇಟ್ ಈಸ್ ರಿಲೇಟೆಡ್ ಟು ಎ ಇಟ್ ಸೆಲ್ಫ್. ನೆಕ್ಸ್ಟ್ ತಗೊಳ್ಳಿ ಸಿಮೆಟ್ರಿಕ್. ಸಪೋಸ್ ಇವಾಗ ನೀವು ಫೋರ್ ಮತ್ತೆ ಟೂ ತೊಗೊಂಡಿರ್ತೀವಿ, ತಿಳ್ಕೊಳ್ಳೋಣ. ಟೂ ಕಾಮಾ ಫೋರ್ ಅಂದರೆ ಟೂ ಮೈನಸ್ ಫೋರ್ ಈವನ್ ಆಗುತ್ತೆ, ಯಾಕಂದರೆ ಫೋರ್ ವಿ ಸಬ್ಸ್ಟ್ರಾಕ್ಟ್ ಟೂ ಫ್ರಮ್ ಫೋರ್ ವಿ ಗೆಟ್ ಟೂ, ಇಟ್ ಈಸ್ ಎನ್ ಈವನ್ ನಂಬರ್. ಸೊ ಟೂ ಕಾಮಾ ಫೋರ್ ಬಿಲಾಂಗ್ಸ್ ಟು ದಿಸ್ ರಿಲೇಷನ್. ಉಲ್ಟಾ ಮಾಡಿ, ಫೋರ್ ಕಾಮಾ ಟೂ ದಟ್ ಆಲ್ಸೋ ಬಿಲಾಂಗ್ಸ್ ಟು ದಿ ಸೇಮ್ ರಿಲೇಷನ್. ಫಾರ್ ಎನಿ ಎಲಿಮೆಂಟ್ಸ್, ಟೂ ಎಲಿಮೆಂಟ್ಸ್ ಎ ಬಿ, ಮಾಡ್ಲಸ್ ಆಫ್ ಎ ಮೈನಸ್ ಬಿ ಇಸ್ ಈವನ್, ಇಟ್ ಇಂಪ್ಲೈಸ್ ಮಾಡ್ಲಸ್ ಆಫ್ ಬಿ ಮೈನಸ್ ಎ ಇಸ್ ಆಲ್ಸೋ ಈವನ್. ದೆನ್ ಯು ಕನ್ಸಿಡರ್ ದ್ರಿ ತ್ರೀ ಎಲಿಮೆಂಟ್ಸ್. ಸಪೋಸ್ ಇಫ್ ಐ ಕನ್ಸಿಡರ್ ಒನ್, ತ್ರೀ ಅಂಡ್ ಫೈವ್. ಒನ್ ಈಸ್ ರಿಲೇಟೆಡ್ ಟು ತ್ರೀ ಬಿಕಾಸ್ ತ್ರೀ ಮೈನಸ್ ಒನ್ ಆರ್ ಒನ್ ಮೈನಸ್ ತ್ರೀ ಈಸ್ ಈವನ್ ನಂಬರ್. ತ್ರೀ ಈಸ್ ರಿಲೇಟೆಡ್ ಟು ಫೈವ್. ಸಿ, ಒನ್ ಮೈನಸ್ ತ್ರೀ ಈಸ್ ಈವನ್, ತ್ರೀ ಮೈನಸ್ ಫೈವ್ ಈಸ್ ಈವನ್ ಈವನ್. ದೆನ್ ವಾಟ್ ಅಬೌಟ್ ಒನ್ ಅಂಡ್ ಫೈವ್? ಒನ್ ಮೈನಸ್ ಫೈವ್ ಈಸ್ ಆಲ್ಸೋ ಈವನ್. ಒನ್ ಮೈನಸ್ ಫೈವ್ ಮೀನ್ಸ್ ಫೋರ್, ಮಾಡ್ಲಸ್ ಇಸ್ ದೆನ್ ಫೋರ್, ದಟ್ ಈಸ್ ಆಲ್ಸೋ ಈವನ್. ಸೊ ಜನರಲಿ ವಿ ಪ್ರೂವ್ ದಿಸ್. ಸೊ ಹೌ ಟು ಪ್ರೂವ್? ಐ ಆಮ್ ಗೋಯಿಂಗ್ ಟು ರೈಟ್ ದಿ ಸ್ಟೆಪ್ಸ್. ಫಾರ್ ಆಲ್ ಎ ಇಟ್ ಬಿಲಾಂಗ್ಸ್ ಟು ದ ಸೆಟ್ ಎ. ಸಿ, ಫಾರ್ ಆಲ್ ಎ ಬಿಲಾಂಗ್ಸ್ ಟು ದ ಸೆಟ್ ಎ, ಇಲ್ಲಿ ಎ ಸೆಟ್ ಇರುತ್ತೆ ತಗೊಳ್ಬೇಕು. ಮಾಡಲಸ್ ಆಫ್ ಎ ಮೈನಸ್ ಎ ಇಸ್ ಈಕ್ವಲ್ ಟು ಝೀರೋ ಈಸ್ ಈವನ್, ದೇರ್ ಫೋರ್ ಎ ಈಸ್ ರಿಲೇಟೆಡ್ ಟು ಎ, ದೇರ್ ಫೋರ್ ಆರ್ ಈಸ್ ರಿಫ್ಲೆಕ್ಷನ್. ಸೆಕೆಂಡ್ ವಿಲ್ ಕನ್ಸಿಡರ್ ದಿ ಸಿಮೆಟ್ರಿಕ್. For all AB it belongs to R if AB belongs to R, that is modulus of A minus B is even, it implies modulus of minus of A minus B is even, it implies modulus of b minus a is even, therefore b is related to r, therefore r is symmetric, therefore r is symmetric. Finally, transitive. For all a b c it belongs to a, so r alaido a agutte. A comma B belongs to R, B comma C belongs to R, that is modulus of A minus B is even, modulus of B minus C is even, A minus B, ಇಲ್ಲಿ ಮಾಡಲಸ್ ತೆಗೆದು ಬರ್ಕೊಳ್ಬೇಕು ನೋಡಿ, ಮಾಡಲಸ್ ಹಾಕೊಳ್ಬಾರ್ದು, ಇಲ್ಲಿ ಮಾಡಲಸ್ ತೆಗೆದು ಬರ್ಕೊಳ್ಬೇಕು. A minus B
plus b minus c is e1. So minus b plus b cancel agutte. So a minus c modulus of a minus c is e1. Therefore modulus of a minus c is e1. Modulus of a minus c is even. Therefore a comma c belongs to R. Therefore R is transitive. Since R is reflexive, symmetric and transitive, R is an equivalence relation. So we have solved some problems on these relations. Still some more problems are there in the exercise 1.1, page number 5. You solve the remaining problems. If you find any difficulty, just you can ask me by telephone or WhatsApp. Okay. In the next class, we are going to start the types of functions.